ಅಮ್ಮ, ನೀನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ನಾನು ಸೋತ್ಬಿಟ್ಟೆ ಅನಿಸುತ್ತೆ. ನೀನು ಆ ಕೆಲಸ ಮಾಡಬೇಡ ಅಂದಾಗ ನನ್ನ ಆಸೆಗೆ ಅಡ್ಡಿ ಆಗ್ತಿದ್ಯಾ ಅಂದ್ಕೊಂಡೆ. ಆದರೆ ಅದರಲ್ಲಿ ನಿನ್ನ ಕಾಳಜಿ ನನಗೆ ಕಾಣಲಿಲ್ಲ. ನಾನು ಏನು ಮಾಡಬೇಕು ಅನ್ನೋದು ನನಗೆ ಗೊತ್ತಮ್ಮ. ನಾನು ಇಷ್ಟದಂತೆ ನನಗೆ ಹೋಗ್ಬಿಟ್ಬಿಡು ಅಂತ ಹೇಳು. ನಾನು ಚಿಕ್ಕವಳಿದ್ದಾಗ ಹೆಜ್ಜೆ ಇಡೋದನ್ನು ಕಲಿಸಿದ್ದೆ ನೀನು ಅಂತ ಮರೆತುಬಿಟ್ಟೆ. ನಿಂಗೇನು ಗೊತ್ತಾಗಲ್ಲ, ಸುಮ್ಮನೆ ಇರಮ್ಮ ಅಂತ ಹೇಳಿ ನನ್ನ ಬುದ್ಧಿ ಬರೋವರೆಗೂ ಪಾಠ ಕಲಿಸ್ತವಳೆ ನೀನು ಅನ್ನೋದನ್ನು ಮರೆತುಬಿಟ್ಟೆ. ಅಮ್ಮ, ಅದು ನಾನು ಬೇಕೇ ಬೇಕು ಅಂತ ಆಟ ಮಾಡೋ ನೀನು ಏನಿಷ್ಟ ಅಮ್ಮ ಅಂತ ಕೇಳೋದನ್ನೇ ಮರೆತುಬಿಟ್ಟೆ. ಇದೇನಮ್ಮ ಅಡುಗೆ ಹೀಗೆ ಮಾಡಿದ್ಯಾ, ಇದರಲ್ಲಿ ಉಪ್ಪಿಲ್ಲ, ಖಾರ ಇಲ್ಲ ಅಂತ ಹೇಳಿ ನಾನು ಆ ಅಡುಗೆ ಮಾಡುವಾಗ ನೀನು ಪಟ್ಟ ಪರಿಶ್ರಮವನ್ನು ಗುರುತಿಸೋದ್ರಲ್ಲಿ ಸೋತ್ಬಿಟ್ಟೆ. ಯಾಕಮ್ಮ ಏನು ಮಾಡ್ತೀಯಾ, ನನಗಿದಿಷ್ಟ ಆಗಲ್ಲ ಅಂತ ನಿಂಗೆ ಗೊತ್ತಿಲ್ವಾ ಅಂತ ಕೇಳಿದ ನೀನು ಇಷ್ಟ ಏನಂತ ಕೇಳೋದನ್ನು ಮರೆತುಬಿಟ್ಟೆ. ಆದರೆ ನೀನು ಯಾವತ್ತೂ ನಾನು ಮರೆತಿಲ್ಲ ಅಮ್ಮ. ನೀನು ಕಷ್ಟದಲ್ಲಿ ಜೊತೆ ನಿಲ್ಲದೆ ನನಗೆ ಕಷ್ಟ ಬರದಂತೆ ಅಡ್ಗೋಡಿಯಾಗಿ ನಿಂತಿದ್ದು ನೀನಮ್ಮ. ನನ್ನನ್ನು ಅರ್ಥ ಮಾಡ್ಕೊಳ್ದೇ ಇದ್ದಾಗಲೂ ನೀನು ನನ್ನ ಬಗ್ಗೆನೇ ಯೋಚನೆ ಮಾಡಿದ್ದೆ. ನಾನು ನಿನ್ನಿಂದ ದೂರ ಹೋದಾಗಲೂ ನೀನು ನನ್ನ ಬಗ್ಗೆನೇ ಕಾಳಜಿ ಮಾಡಿದ್ದೆ. ನಮಗಿಷ್ಟೆಲ್ಲ ಮಾಡಿರೋ ನೀನು ತ್ಯಾಗಮಯ್ಯ ಅಮ್ಮ ಅಂತ ಹೇಳಿ ಒಂದೇ ಪದದಲ್ಲಿ ಮುಗಿಸೋದಕ್ಕಾಗಲ್ಲ ಅಮ್ಮ. ಅಮ್ಮ, ನೀನು ಎಲ್ಲ ತ್ಯಾಗಗಳಿಗೆ ಹ್ಯಾಟ್ಸ್ ಆಫ್. ನೀನು ಮಗಳಾಗಿ ಹುಟ್ಟಿದ್ದು ನನ್ನ ಪುಣ್ಯ ಅಮ್ಮ. ನಾನು ದೊಡ್ಡವಳಾದರೂ ನಿನ್ನ ಪ್ರೀತಿ ಮುಂದೆ ಯಾವತ್ತೂ ಚಿಕ್ಕ ಮಗುವೆ.